ಇರೋದನ್ನೇ ಮಾತಾಡೋದು. ಮುಂದಕ್ಕೆ ಮದುವೆ ಮಾಡ್ತೀನಿ ಅಂತ ವಿದ್ಯೆ ಕಲ್ತವರೆಲ್ಲ ಏನೇನ್ ಕೆಲಸ ಮಾಡ್ತಾರಲ್ಲ ನೋಡಿದ್ದೀನಿ ಅಂತ ಹೋಗ. ಏನೇ ನಿಂದು ನಿಮ್ಮ ಮಗಳು ಏನ್ ಕತೆ? ಏನೆಲ್ಲ ಕೊಟ್ಟಿದೆ? ಏನೇನು ತಿಳಿಸಿದ್ದಾರೆ ಹೇಳು ಒಂದು ಸ್ವಲ್ಪ. ಹೌದಾ? ಅದೇ ಒಂದು ಸ್ವಲ್ಪ ಬಿಡಿಸಿ ಹೇಳು. ಆಯ್ತು. ಎಲ್ಲ ನನ್ನ ಭಾರತೀಯ ಮಹಾಜನಗಳೇ, ಶಿಕ್ಷಣವೇ ಶಕ್ತಿ. ಏನೊಂದು ಕಲಿತರೆ ಶಾಲೆಯನ್ನು ತೆರೆದಂತೆ. ಪ್ರಿಯ ಗಂಟೆಗಳನ್ನು ಬಾರಿಸುವ ಬದಲು ಶಾಲೆಯ ಗಂಟೆಗಳನ್ನು ಬಾರಿಸಿ ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿ. ನಿಮ್ಮ ಮಗಳು ಕಲಿತರೆ ಜ್ಞಾನದ ಜ್ಯೋತಿ ಬೆಳಗುವುದು. ಭಾರತ್ ಮಾತಾ ಕೀ ಜೈ. ಶಿಕ್ಷಣವೇ ಇವತ್ತಿಂದ ನೀನು ಎಲ್ಲಿವರೆಗೆ ಕಲಿತೀಯ ಅಲ್ಲಿವರೆಗೆ ಕಲಿಯ ಓದಿಸ್ತೀನಂತ. ಆಯ್ತಮ್ಮ, ಕಲಿಯುವಂತೆ ಓದಬೇಕು ಮಗಳೇ ನೀನು ಶಾಲೆಯಲ್ಲಿ, ನೀನು ವಿದ್ಯೆಯನ್ನು ಕಲಿಯಬೇಕು ಶಾಲೆಯಲ್ಲಿ, ನೀನು ಶಾಲೆಯನ್ನು ಕಲಿಯಬೇಕು ಮಗಳೇ, ಶಾಲೆಯನ್ನು
ದೃಶ್ಯ ಕರೆಯಮ್ಮ. ಗೊತ್ತಾ ಎಲ್ಲ ನನ್ನ ಭಾರತೀಯ ಮಹಾಜನಗಳೇ, ಇಲ್ಲಿ ಗಂಡು ಹೆಣ್ಣು ಎಂಬ ಭೇದ ಭಾವ ಇಲ್ಲದೆ ಸಮಾನತೆಯಿಂದ ಬದುಕುವುದನ್ನು ಕಲಿಯಿರಿ. ಭಾರತ ಸಂವಿಧಾನದಲ್ಲಿ 14, 15 ಮತ್ತು 16ನೇ ವಿಧಿಯಲ್ಲಿ ಬಾಲ್ಯ ವಿವಾಹ ಮಾಡುವುದು, ಸತಿ ಸಹಗಮನ ಪದ್ಧತಿ ಆಚರಿಸುವುದು, ಲೈಂಗಿಕ ದೌರ್ಜನ್ಯ, ಕೆರೆಗೆ ಆಹಾರವಾಗಿ ಅರ್ಪಿಸುವುದು, ಗರ್ಭದಲ್ಲಿರುವ ಹೆಣ್ಣು ಮಗುವನ್ನು ಪತ್ತೆ ಹಚ್ಚುವುದು ಇವೆಲ್ಲವೂ ಕಠಿಣ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ. ಬರೋಬ್ಬರ ಮತಕ್ಕೆ ಇನ್ನೊಂದು ಕಲಿತರೆ ಆಯ್ತಪ್ಪ, ಇನ್ಮೇಲಿಂದ ನಾನು ನನ್ನ ಸಿಸ್ಟರ್ ನನ್ನ ಮಗಳ ಕಾಲಲ್ಲಿ ನೋಡ್ಕೊಳ್ತೀನಿ. ಕ್ಷಮಿಸ್ಬಿಡಮ್ಮ. ಎಂತ ದೊಡ್ಡ ಗುಣ ನಮ್ಮ ನಿಂದ, ಇಷ್ಟು ಹೊಡೆದ್ರು ನಿನ್ನ ಕಿಪ್ಪಳ ಕೊಟ್ಟರು ಸಹಿಸ್ಕೊಂಡಿದ್ದೀಯಲ್ಲ. ಹೆಣ್ಣು ಇರಲವ್ವ ಮನೆಗೊಂದು, ಹೆಣ್ಣು ಇರಲವ್ವ, ಹೆಣ್ಣು ಹುಟ್ಟಿ ತಂದು ಕಣ್ಣೀರು ಹಾಕಬೇಡಿ, ಗಂಡು ಹುಟ್ಟಿ ತಂದು ಖುಷಿ ಪಡಬೇಡಿ. ಹೆಣ್ಣು ಗಂಡಿನ ಕತೆ ಹೇಳುವೆ ಅವ್ವ ಕೇಳವ್ವ, ನೀನು ಕಿವಿಗೊಟ್ಟು ಕೇಳವ್ವ. ಹೆಣ್ಣು ಇರಲವ್ವ ಮನೆಗೊಂದು, ಹೆಣ್ಣು ಇರಲವ್ವ, ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ, ಮೆಟ್ಟಿದ ಮನೆಯ ಜ್ಯೋತಿಯ ಬೆಳಗಿಸಿ. ನನಗಿರಲಿ ಯಾರುಂಡದವರೆಂದು ಮನಿಸಿ ಆಡುವರು, ನಿನ್ನ ಹೆಣ್ಣು ಮಗಳವ್ವ. ಹೆಣ್ಣು ಇರಲವ್ವ ಮನೆಗೊಂದು, ಹೆಣ್ಣು ಇರಲವ್ವ. ಹೆಣ್ಣಿನ ಮನೆಗೆ ಪುಣ್ಯವೂ ಇಲ್ಲ, ಹೆಣ್ಣು ತವರುಗ ಕಣ್ಣು ನೋಡವ. ಹೆಣ್ಣು ಹುಟ್ಟಿ ತಂದು ಕಣ್ಣೀರು ಹಾಕಬೇಡ, ಗಂಡು ಹುಟ್ಟಿ ತಂದು ಖುಷಿ ಪಡಬೇಡ. ಹಲೋ, JBP. 1, 2, 3. ಓಯ್ ಏನಯ್ಯ ಕಾಣ್ಸಲ್ವಾ ನಿಂಗೆ?
ಏನಾಯ್ತು? ಏನಾಯ್ತು ಅಂತ ಕೇಳ್ತಿರಲ್ಲ, ನೀವು ತೊಳ್ದಿರೋ ಪ್ಲೇಟ್ ನೀರೆಲ್ಲ ಮೈ ಮೇಲೆ ಚೆಲ್ಲಿಲ್ಲ, ಮನುಷ್ಯನ ಮೇಲೆ ಚೆಲ್ಲಿಲ್ಲ ನೋಡ್ರಿ. ಅಲ್ಲ ನಿಮ್ಮ ಸ್ವಲ್ಪ ಸರಿಯಾಗಿ ಕೆಲಸ ಮಾಡ್ತೀವಲ್ಲ ಭಾಳ ಮಾಜಿ ಅರ್ಧ ಕೆಲಸ ಮಾಡ್ತೀಯ. ಅದನ್ನೆಲ್ಲ ಕೇಳಕ್ ನೀನಾರೆ ಯಾರಂತ ಕೇಳ್ತೀಯ? ನಾನೊಬ್ಬ ಅಧಿಕಾರಿ. ಅಧಿಕಾರದ ಮಂದಿಗೆ ಹೇಳ್ತೀಯ? ಮಕ್ಕಳನ್ನ ದುಡ್ಸ್ಕೊಳ್ಳೋದು ತಪ್ಪಂತ ನಿಮ್ಗೆ ಗೊತ್ತಿಲ್ವಾ? ಗೊತ್ತಿಲ್ಲಪ್ಪ ನಮ್ಗೆ. ಮಕ್ಕಳನ್ನ ದುಡ್ಡು ತಪ್ಪಲ್ಲ, ಇವೆಲ್ಲ ಮಾಡಕ್ ಹೋಗ್ಬಾರ್ದು. ಹಾಗೆಲ್ಲ ಮಾಡಿದ್ರೆ ಅಪರಾಧ ಗೊತ್ತಾ? ಗೊತ್ತಿಲ್ಲಪ್ಪ ನಿಮ್ಗೆ. ನಿಮ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನ್ ಹೇಳಿದ್ರು ಗೊತ್ತಾ? ಏನಂತ ಹೇಳಿದಾರೆ ಹೇಳಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ 24 ವಿಧಿಯ ಪ್ರಕಾರ ಯಾವುದೇ ಕಾರ್ಖಾನೆಗಳಲ್ಲಿ ಮತ್ತು ಗಣಿಗಳಲ್ಲಿ ಹೋಟೆಲ್ಗಳಲ್ಲಿ ಬಾರ್ ರೆಸ್ಟೋರೆಂಟ್ ಯಾವುದೇ ಮಕ್ಕಳನ್ನು ಕೂರಿಸಿಕೊಳ್ಳುವುದಿಲ್ಲ. ಅದೇ ರೀತಿಯಾಗಿ 39 ಸಿ ವಿಧಿಯ ಪ್ರಕಾರ ಮಕ್ಕಳಿಗೆ ಒಳ್ಳೆ ಆರೋಗ್ಯ ಮತ್ತು ಶಿಕ್ಷಣ ನೀಡಬೇಕು. 21 ಎ ವಿಧಿಯ ಪ್ರಕಾರ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡಬೇಕು. ಅದೇ ರೀತಿಯಾಗಿ 23ನೇ ವಿಧಿಯ ಪ್ರಕಾರ ಬಾಲ ಕಾರ್ಮಿಕ ಮತ್ತು ನಿಷೇಧ ಮಾಡಿದ ಗೊತ್ತಾ ನಿಮಗೆಲ್ಲ? ನಿಮ್ಮ ಎಲ್ಲಿದೆಯಾ? ಸರ್ ಇಲ್ಲಿ ಸರ್ ಶಿಕ್ಷಣ ಅರಿವು ನನಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಅರಿವನ್ನು ಮೂಡಿಸಿದ್ದಾರೆ ನನಗೆ. ಹಂಗಾಗಿ ಕೆಲಸ ಮಾಡುತ್ತಿಲ್ಲ. ಈಗೆಲ್ಲರೂ ನಿಮ್ಗೆ ಗೊತ್ತಾಯ್ತಾ? ನಿಮ್ಮ ಮಕ್ಕಳನ್ನ ಯಾವುದೇ ಕಾರಣಕ್ಕಾಗಿ ಬಾರ್ ರೆಸ್ಟೋರೆಂಟ್ ಯಾವುದೇ ಕಾರಣಕ್ಕೆ ಅವ್ರನ್ನ ಸೇರಿಸ್ಕೋಬೇಡಿ. ಅವರಿಗೆ ಉತ್ತಮವಾದ ಶಿಕ್ಷಣ ಮತ್ತು ಕಡ್ಡಾಯ ಶಿಕ್ಷಣ ನೀಡಬೇಕು. ಎಲ್ಲ ತಿಳ್ಕೊಂಡ್ರಿ? ಈಗ ತಿಳ್ಕೊಂಡ್ರಲ್ಲ? ಬಾಲಕಾರ್ಮಿಕ ಪದ್ಧತಿಯನ್ನು ಶಾಲೆಗೆ ಹೋಗಬೇಕು, ಶಿಕ್ಷಣವ ಪಡೆಯಬೇಕು. ಶಾಲೆಗೆ ಹೋಗಬೇಕು, ಶಿಕ್ಷಣ ಪಡೆಯಬೇಕು, ಶಾಲೆಗೆ ಹೋಗಬೇಕು, ಶಿಕ್ಷಣ ಪಡೆಯಬೇಕು. ಹೋಗಬೇಕು, ಶಿಕ್ಷಣವ ಪಡೆಯಬೇಕು. ಶಾಲೆಗೆ ಹೋಗಬೇಕು, ಶಿಕ್ಷಣ ಪಡೆಯಬೇಕು. ನಿನ್ನ ಬಾಳು ನಿನ್ನ ಬದುಕು, ನಿನ್ನ ಬಾಳು ನಿನ್ನ ಬದುಕು, ನಿನ್ನ ಸುಖಮಯ ಜೀವನಕ್ಕೆ ನಾಂದಿಯು. ನಿನ್ನ ಸಮಯ ಜೀವನಕ್ಕೆ ನಾಂದಿಯು. ಶಾಲೆಗೆ ಹೋಗಬೇಕು, ಶಿಕ್ಷಣ ಪಡೆಯಬೇಕು. ಶಾಲೆಗೆ ಹೋಗಬೇಕು, ಶಿಕ್ಷಣ ಪಡೆಯಬೇಕು. 6ರಿಂದ 14 ವರ್ಷದ ಮಕ್ಕಳು 6ರಿಂದ 14 ವರ್ಷದ ಮಕ್ಕಳು ದುಡಿಯುವುದು ಅಕ್ಷಮ್ಯ ಅಪರಾಧವಾದಿತು. ದುಡಿಯುವುದು ಅಕ್ಷಮ್ಯ ಅಪರಾಧವಾಯಿತು. ಶಾಲೆಗೆ ನೀನು ಹೋದರೆ ಸಾವಿರ ಪೂಜೆಯ ಶುಭ ಫಲವಾದಿತು. ಸಾವಿರ ಪೂಜೆಯ ಶುಭ ಫಲವಾದಿತು. ಬಡತನ ಎಂಬುವುದು ಸತ್ಯಕ್ಕೆ ವಾದಿತು. ಬಡತನ ಎಂಬುದು ಸತ್ಯಕ್ಕೆ ವಾದಿತು. ಸಿರಿತನ ಎಂಬುವುದು ನಾಳೆಗೆ ವಾದಿತು. ಸಿರಿತನ
ಮಣ್ಣು ಕಲಿಸಿ ಇಟ್ಟೆ ಮಾಡಿ ಮನೆಯ ಕಟ್ಟಿ ಕೊಟ್ಟಾಗ ಮಣ್ಣು ಕಲಿಸಿ ಇಟ್ಟಿಗೆ ಮಾಡಿ ಮನೆಯ ಕಟ್ಟಿ ಕೊಟ್ಟಾಗ ಮೈಸಳಿಸಿ ಉತ್ತ ಬಿತ್ತಿ ರಾಶಿ ಮಾಡಿ ಮಾಡಿದಾಗ
ಯಾ ಕುಲವಯ್ಯ ನಮ ದ್ಯಾಮತವಯ್ಯ ಯಾ ಕುಲವಯ್ಯ ನಮ ದ್ಯಾಮತವಯ್ಯ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಇವನಾರವನೆಂದೆನಿಸಿದರಯ್ಯ ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕುಲವೆಂದು ಒಡದಾಡದಿರಿ ನಿಮ್ಮ ಕುಲದ ನೆಲೆಯೇನಾದರೂ ಕುಲವೆಂದು ಒಡದಾಡದಿರಿ ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರಾ ನೀವು ಬಲ್ಲಿರಾ ಕುಲ ಎಂದು ಒಡೆದಾಡಿರಿ ಕುಲದ ನೆಲವೆನ್ನೆನಾದರೂ ಬರ್ತೀರಾ ಕುಲವೆಂದು ಒಡದಾಡದಿರಿ ಸರ್ವಜ್ಞ ಜಾತಿ ನನ್ನ ಮನೆಯ ಜ್ಯೋತಿ ತಾಯಿ ನವೆ ಜಾತಿ ನನ್ನ ಮನೆಯ ಜ್ಯೋತಿ ತಾಯಿ ನವೆ ಜಾತಿ ವಿಜಾತಿ ಎನಬೇಡ ದೇವನೊಲಿದಾತನೇ ಜಾತ ಸರ್ವಜ್ಞ ದೇವನೊಲಿದಾತನೇ ಜಾತ ಸರ್ವಜ್ಞ ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ ಜಾತಿ ವಿಜಾತಿ ಎನಬೇಡ ದೇವನೊಲಿದಾತನೇ ಜಾತಿ ಸರ್ವಜ್ಞ ಕುಲವಾದ ಚಲವಾದ ವಾಗ್ವಾದಗಳಲ್ಲಿ ಕುಲವಾದ ಜಲವಾದ ವಾಗ್ವಾದಗಳಲ್ಲಿ ಘೋರವನ್ನ ಬರ ಅರುವಿದಿಯ ಪರೆ ಅಸುಳೆಯ ಕನಸಿನಂತೆ ಹುಸಿ ಮಾತಿನ ಮಂತ್ರದಂತೆ ಎಸಕವಿಲ್ಲದ ಅರುಗಿಯಂತಿರಬೇಕೆಂಬ ನಂಬಿಗರ ಚೌಡಯ್ಯ ಕುಲವಾದ ಚಲವಾದ ಭಾಗಗಳಲ್ಲಿ ವರುವನಂಬರ ಅರುಯಂಬರ ಅಸುಳೆಯ ಕನಸಿನಂತೆ ಉಸಿನ ಮಂತ್ರದಂತೆ ಎಸಕವಿಲ್ಲದ ಅರಿಕೆಯಂತಿರಬೇಕೆಂಬ ಚೋಡಯ್ಯ ಅಂಬೇಡ್ಕರ್ ಸರಿ ನಾಲ್ಕು ಹಿಂದೆ ತನ್ನ ಜೊತೆಗಿರುವ ಸ್ವಯಂ ಸೇವಕರ ಜಾತಿ ಯಾವುದೆಂಬುದನ್ನು ತಿಳಿಯುವ ಮೊದಲು ಸ್ವಯಂ ಸೇವಕರು ಸಹೋದರರಂತೆ ಪರಸ್ಪರ ಬಾಳುವಂತೆ ಮಾಡುವುದು ಮತ್ತು ಸಂಪೂರ್ಣ ಸಮಾನತೆಯಿಂದ ವ್ಯವಹರಿಸುವುದನ್ನು ನೋಡಿ ಆಶ್ಚರ್ಯಚಕಿತನಾಗಿರುವೆ. ಜಾತಿ ಧರ್ಮ ಮತಗಳನ್ನು ಮೀರಿ ಎಲ್ಲರೂ ಒಂದೇ ಸಮಾನರಾಗಿ ಬಾಳುವಂತೆ ಮಾಡಲು ನನ್ನ ಧರ್ಮ ಹಕ್ಕು. ಶೋಷಿತರು ನೀರಿನಲ್ಲಿ ಕೊಚ್ಚಿ ಹೋಗುವ ಮರಳಿನ ಕಣಗಳಾಗಬಾರದು, ನೀರಿನ ದಿಕ್ಕನ್ನು ಬದಲಾಯಿಸುವ ಬಂಡೆಗಳಾಗಬೇಕು. ಶಿಕ್ಷಣವೇ ಶಕ್ತಿ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದಾಗಲಕ್ಕೂ ನಿಂತಾಲವೇ ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದಾಗಲಕ್ಕೂ ನಿಂತಾಲವೇ ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ ನೀರಿನಾಚೆ ಮೋಡದಾಚೆ ಆಕಾಶದಾಚೆ
ಮೋಡದಾಚೆ ಮೊಳಗೆ ನಿನ್ನ ಘೋಷವೇ ಬಾಳಿನಲ್ಲಿ ಕಂಡುಕೊಂಡೆ ಹೋರಾಟದ ದಾರಿಯ ಕರೆದು ಕರೆದು ತೋರಿಸಿದೆ ಮಾಮನೆಯ ಬಿರುಕನು ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದಾಗಲಕ್ಕೂ ನಿಂತ ಅಲವೇ ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಲಕ್ಷ ಜನರ ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿ ಅಳಿಯನೇಕೆ ತಾರಲಿಲ್ಲ ಮಿಂಚು ಮಾಡಿವೆ ಅಷ್ಟೇನೆ ಅಭಿಮಾನವನೇಕಿನಿಂದ ಬಂಜರವ ನೆಲವೊತ್ತುವೆ ಜಾತಿ ಮತವ ಪಾತಿ ಮಾಡಿ ನಾಟಿ ಹಾಕಿ ಬೆಳೆಯ ಕಾಣೆ ಕಪ್ಪುಕ್ಕಿನ ಕೊಳಗನು ಕಡೆದು ಎಸೆದ ವಜ್ರವೇ ಬೆಳಕಿನತ್ತ ಬಿಡಿದ ನಡೆದ ಬಹುಮತ ಭಿಕ್ಷುಕವೇ ಮಲಗಿದವರ ಪೂರಿಸಿದರೆ ನಿಲ್ಲಿಸಿದವರ ಯಾರೋ ಛಲದ ಜೊತೆಗೆ ಬಲದ ಪಾಠ ಕಲಿಸುವವರು ಯಾರೋ ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದಾಗಲಕ್ಕೂ ನಿಂತಾಲವೇ ಆಕಾಶದಾಗಲಕ್ಕೂ ನಿಂತಾಲವೇ ಹೇಳಿ ಜಾತಿ ಮತಗಳನ್ನು ಬಿಟ್ಟು ನಾವೆಲ್ಲರೂ ಒಂದೇ ಎಂಬ ಮನೋಭಾವನೆಯನ್ನು ಕಟ್ಟಿಕೊಂಡು ನಡೆದಾಗ ನಾವೆಲ್ಲರೂ ಒಂದೇ ಎಂದು ಬೆಳಗುತ್ತದೆ ಹೋರಾಟದ ಹಾದಿಯನ್ನು ಹಿಡಿದ ನಮೋ ನಮನಗಳನ್ನು ಅವರಿಗೆ ನಾವು ಆಶಾಕಿರಣವಾಗಿ ತಲೆಬಾಗಿದಾಗ ನಮ್ಮ ಜಾತಿ ಮತಗಳೆಲ್ಲ ತೊಲಗಿ ನಾವೆಲ್ಲ ಒಂದೇ ಎಂಬ ಮನೋಭಾವನೆ ಉಳಿಸುತ್ತದೆ ಜೈ ಭೀಮ್ ಜೈ ಅಂಬೇಡ್ಕರ್. ಜಾತಿ ಮತಗಳ ಪಂಥಗಳನ್ನು ತೊರೆದು ನಾವು ಬದುಕುವುದನ್ನು ಜಾತಿ ಮತಗಳ ತೊರೆದು ನಾವು ಮನಗಿದಾಗ ಎಲ್ಲಿ ಹೋಗಿದ್ದು ಎಲ್ಲಿ ಬಂದಿದ್ದು ಜನಗಳ ಮಧ್ಯೆ ಕುಡಿದು ಲೋಕದ ಕಾಳಜಿಯನ್ನು ನಾವು ಬಿಟ್ಟು ಬದುಕಬೇಕು ಲೋಕದ ಕಾಳಜಿಯನ್ನು ನಾವು ಬಿಟ್ಟು ಬದುಕಬೇಕು ಜಾತಿ ತೊರೆದು ಬದುಕಬೇಕು ಜಾತಿ ತೊರೆದು ಬದುಕಬೇಕು ಜನತೆಯಲ್ಲಿ ನಾವು ಜನತೆಯಲ್ಲಿ ನಾವು ಜನತೆಯಲ್ಲಿ ನಾವು ಜನತೆಯಲ್ಲಿ ನಾವು ಜನಗಳ ಮಧ್ಯೆ ಜಾತಿಯನ್ನು ಜನಗಳ ಮಧ್ಯೆ ಜಾತಿಯನ್ನು ಅತ್ತೆ ಮಾವ ಸರಿಯಾದೆಂದು ಒಂದೇ ಎಂಬ ಅತ್ತೆ ಮಾವ ಸರಿಯಾದೆಂದು ಬದುಕು ಒಂದೇ ಶಿಕ್ಷಣದಲ್ಲಿ ಒಂದಾಗಿನ ಬದುಕಬೇಕು ಜಾತಿ ಮಂತ್ರಗಳು